ಶುಚಿ ರುಚಿ ಆಹಾರಕ್ಕಾಗಿ ಒಮ್ಮೆ ಭೇಟಿ ಕೊಡಿ SLV ಸುಪ್ರೀಂ ಫಾಸ್ಟ್ ಫುಡ್, ಮುತ್ತುರಾಜ್ ರಸ್ತೆ, ಹೊಸ್ಕೆರೆಹಳ್ಳಿ ಕ್ರಾಸ್, ಗಿರಿನಗರ, ಸೀತಾ ಸರ್ಕಲ್ ಹತ್ತಿರ, ಆಪೋಸಿಟ್ ಸಾಲಿಗ್ರಾಮ ಪಾರ್ಟಿ ಹಾಲ್, ಬೆಂಗಳೂರು. ಒಂದು ಸಣ್ಣ ವಿರಾಮದ ನಂತರ ಮುಂದಿನ ಗಾಯಕರನ್ನ ಬರಮಾಡಿಕೊಳ್ಳೋಣ. ಸ್ವಾಗತ. ಹಾಯ್. ಹಾಯ್, ನಿಮ್ಮ ಹೆಸರು? ವೈಷ್ಣವಿ. ಎಲ್ಲಿಂದ ಬರ್ತಿದ್ದೀರಾ? ನಾನು ಬೆಂಗಳೂರಿಂದಾನೆ, ಜಯನಗರ್. ಓಕೆ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ ನಿಮಗೆ. ಥ್ಯಾಂಕ್ ಯು, ಥ್ಯಾಂಕ್ ಯು. ಏನು ಮಾಡ್ಕೊಂಡಿದ್ದೀರಾ? ನಾನು ಆ್ಯಕ್ಚುಲಿ ವರ್ಕಿಂಗ್, ಐ ಆಮ್ ವರ್ಕಿಂಗ್. ಎಲ್ಲಿ? ನಮ್ಮ ತಂದೆಯವ್ರ ಜೊತೆಗೆ ಐ ಆಮ್ ವರ್ಕಿಂಗ್. ಸೊ ಓಕೆ, ವೆರಿ ನೈಸ್. ಥ್ಯಾಂಕ್ ಯು. ಓಕೆ, ಸಂಗೀತ ಕಲಿತಿದ್ದೀರಾ? ಹಾಂ, ಕಲಿತಾ ಇದ್ದೀನಿ. ಒಂದು 15 ಇಯರ್ಸಿಂದ ಕಲಿತಾ ಇದ್ದೀನಿ. ಅಂದರೆ ಕ್ಲಾಸಿಕಲ್ ಮ್ಯೂಸಿಕ್ ಕಲಿತಾ ಇದ್ದೀನಿ. ಓಕೆ, ಯಾರ ಹತ್ರ? ಫಸ್ಟು ಶ್ರೀಮತಿ ಮಾಲಾ ವೆಂಕಟೇಶ್ ಅವ್ರ ಹತ್ರ ಕಲಿತಾ ಇದ್ದೆ. ಇವತ್ತಿನ ಸಂಚಿಕೆಯಲ್ಲಿ ಯಾವ ಹಾಡನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ? ಇವತ್ತು ನಾನು ಲತಾ ಮಂಗೇಶ್ಕರ್ ಜಿ ಅವರು ರುದಾಲಿ ಮೂವಿನಲ್ಲಿ ಹಾಡಿದ್ದಾರೆ, ದಿಲ್ ಹೋಮ್ ಹೋಮ್ ಕರೆ ಅಂತ, ಆ ಹಾಡನ್ನು ಹಾಡ್ತಾ ಇದ್ದೀನಿ. ತುಂಬ ಸಂತೋಷ, ಶುಭವಾಗಲಿ ನಿಮಗೆ. ಥ್ಯಾಂಕ್ ಯು. ಮ್ಯೂಸಿಕ್ ಪ್ಲೀಸ್.
ಥ್ಯಾಂಕ್ ಯು. ತುಂಬ ಚೆನ್ನಾಗಿ ಹಾಡಿದ್ರಿ. ಥ್ಯಾಂಕ್ ಯು. ಬಹಳ ಗತ್ತಿನ ಗಾಯನ ಆಗಿತ್ತು ನಿಮ್ಮದು, ಡೆಪ್ತಲ್ಲಿ ಕೇಳಕ್ಕೆ ತುಂಬ ಖುಷಿ ಆಗ್ತಾ ಇತ್ತು ಆ್ಯಕ್ಚುಲಿ. ಥ್ಯಾಂಕ್ ಯು. ಏನು ಅನಿಸ್ತು ನಿಮಗೆ? ಸ್ವಲ್ಪ ನರ್ವಸ್ನೆಸ್ ಇತ್ತು, ಬಟ್ ನೋಡೋರಿಗಂತೂ ಏನೋ ಅನಿಸಿಲ್ಲ. ತುಂಬ ಎಕ್ಸ್ಪೀರಿಯನ್ಸ್ ಇರೋರು ಹಾಡಿರೋ ಥರ ಹಾಡಿದ್ರಿ ನೀವು. ಇಲ್ಲ, ಬಟ್ ತುಂಬ ಎಂಜಾಯ್ ಮಾಡಿದೆ, ತುಂಬ ಖುಷಿ ಆಯಿತು ಹಾಡಿ. ಆಡಿಷನ್ ಎಲ್ಲ ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ಇಟ್ ವಾಸ್ ರಿಯಲಿ ನೈಸ್. ಒಂದು ಹೊಸ ಅನುಭವ ಇದು, ಯಾವತ್ತೂ ಆಗಿರಲಿಲ್ಲ ನಾನು. ದಿಸ್ ಇಸ್ ದ ಫಸ್ಟ್ ಟೈಮ್ ನಾನು ಹೇಳ್ದಂಗೆ. ಸೊ ದಿಸ್ ವಾಸ್ ವೆರಿ ನೈಸ್ ಆ್ಯಂಡ್ ಇಟ್ ವಾಸ್ ವೆರಿ ಪ್ಲೆಸೆಂಟ್. ಫಸ್ಟ್ ಟೈಮ್ ಅಂತ ಆಗಿದ್ರು, ಇಟ್ ವಾಸ್ ವೆರಿ ಪ್ಲೆಸೆಂಟ್ ಆ್ಯಂಡ್ ಇಟ್ ವಾಸ್ ವೆರಿ ನೈಸ್. ಸೊ ನಮ್ಮ ಕಾರ್ಯಕ್ರಮದ ಬಗ್ಗೆ ಹೆಂಗೆ ಗೊತ್ತಾಯಿತು ನಿಮಗೆ? ಸಿ ಚಾನಲ್ ಮೂಲಕ ನಾನು ಪ್ರೋಗ್ರಾಮ್ ಕಾರ್ಯಕ್ರಮ ನೋಡ್ತಾ ಇದ್ದೆ, ಅದ್ರ ಮೂಲಕ ಗೊತ್ತಾಯಿತು. ಆ್ಯಂಡ್ ಅರವಿಂದ್ ಸತೀಶ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಇಲ್ಲಿಗೆ ಬರೋದಕ್ಕೆ ಹೇಳಿದ್ರು. ಸೊ ದಟ್ಸ್ ಹೌ ಐ ಗಾಟ್ ಟು ನೋ ಅಬೌಟ್ ದಿಸ್ ಪ್ರೋಗ್ರಾಮ್. ಓಕೆ, ಥ್ಯಾಂಕ್ ಯು ಸೋ ಮಚ್. ಮತ್ತೆ ಬರ್ತಾ ಇರಿ, ಹಾಡುಗಳನ್ನು ಹಾಡ್ತಾ ಇರಿ, ನಾವು ಕೇಳ್ತಾ ಇರ್ತೀವಿ. ಥ್ಯಾಂಕ್ ಯು ಕಾರ್ಯಕ್ರಮಕ್ಕೆ ಬಂದದಕ್ಕೆ. ತುಂಬ ಧನ್ಯವಾದಗಳು. ಇನ್ಫ್ಯೂಷನ್ ಮೀಡಿಯಾಟೆಕ್ ಹಾಗೂ ಸಿ ಬ್ಯಾಂಗ್ಳೂರ್ ವತಿಯಿಂದ ನಿಮಗೆ ಈ ಸರ್ಟಿಫಿಕೇಟ್. ಓಕೆ, ಥ್ಯಾಂಕ್ ಯು. ಒಂದು ಪುಟ್ಟ ವಿರಾಮದ ನಂತರ ಮುಂದಿನ ಗಾಯಕರನ್ನು ಬರಮಾಡಿಕೊಳ್ಳೋಣ.